ತಿಂದ ಹಣ್ಣಿನಂತೆ ಸೋತನೆಂದು ಸ್ವರ್ಗಬೇಡ. ಇಂದಿನ ಸೋಲು ಮುಂದಿನ ಗೆಲುವಿಗೆ ಕಾರಣ. ಎಲ್ಲ ಕುಸ್ತಿಯ ಗಡಿಗಳಿಗೆ ವಿನಂತಿ, ನೀವು ಎಲ್ಲರೂ ಗೆಲ್ಲಬೇಕೆಂಬ ಉತ್ಸಾಹದಲ್ಲಿದ್ದೀರಾ. ಎಲ್ಲರಿಗೂ ಗೆಲುವು ಆಗುವುದಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ ಇದಕ್ಕ ಪ್ರಥಮ ಬಹುಮಾನವನ್ನು ಪಡೆದಂತ ಕುಸ್ತಿಯ ಪಟುವಿಗೆ 10,000 ಅಲ್ಲದೆ ಕಿತ್ತೂರ ಹುಲಿ ಎಂಬ ಬಿರುದನ್ನು ಕೊಡಲಾಗುವುದು. ಇಚ್ಛೆ ಉಳ್ಳ ಪೈಲ್ವಾನರು ಬೇಗನೆ ಬಂದು ತಮ್ಮ ಹೆಸರನ್ನು ನೋಂದಾಯಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ನಮಸ್ಕಾರ ಮಾನ್ಯ ಶಾಸಕರಿಗೆ ಮತ್ತು ಸರ್ವ ಗಣ್ಯಮಾನ್ಯರಿಗೆ. ಓಹೋ, ನಮಸ್ಕಾರ ಬನ್ನಿ ದೇಸಾಯಿ ಅವರೇ, ಕೂತ್ಕೊಳ್ಳಿ. ಇರಲಿ ಇರಲಿ. ನೋಡಿ ಹಿರಿಯರೇ, ನನ್ನಳಿಯನ ಹೆಸರು ಬರೆದುಕೊಂಡು ಇದರಲ್ಲಿ ಇರ್ತಕ್ಕಂಥ ಪ್ರಥಮ ಬಹುಮಾನವನ್ನು ಕೆತ್ತುಕೊಡಿ. ನಿನ್ನಳೆಯ ಕಣದಲ್ಲಿ ಬಂದು ಕುಸ್ತಿಯನ್ನು ಹಿಡಿಯದೆ ಬಹುಮಾನವನ್ನು ಕಿತ್ತುಕೊಟ್ಟರೆ ಹಿರಿಯರಾದ ನಮ್ಮದು ತಪ್ಪಾಗುತ್ತದೆ. ಮೊದಲು ನಿಮ್ಮಳಿಯನನ್ನು ಕರೆಯಿರಿ. ಅವನು ಎದುರಾಳಿ ಯಾರು ಬರೆದಿದ್ರೆ ನಾವೇ ಇಚ್ಛೆಯಿಂದ ಬಹುಮಾನವನ್ನು ಕೊಡುತ್ತೇವೆ. ಏನೆಂದಲೇ ಮುದಿಗೂಬೆ, ಪ್ರತಿ ವರ್ಷ ನನ್ನಳಿಯ ಬಹುಮಾನ ಒಯ್ಯುವುದು ನಿಮಗೆ ಗೊತ್ತಿಲ್ಲವೇ? ಒಳ್ಳೆಯ ಮಾತಿನಿಂದ ಬಹುಮಾನವನ್ನು ಕೆತ್ತುಕೊಡಿ. ಗಣ್ಯ ಮಾನ್ಯರಾಗಿ ಆಗಮಿಸಿದ ಹಿರಿಯರಿಗೆ ಹಾಗೆ ಹೀಗೆ ಅಂತ ಮಾತನಾಡಿದರೆ ಸುಮ್ಮನೆ ಬಿಡುವುದಿಲ್ಲ. ಹೆಣ್ಣಳಿಯನಿಗೆ ಬಹುಮಾನವನ್ನು ಹೊತ್ತು ಒಯ್ಯುವ ತಾಕತ್ತಿದ್ದರೆ ಬಾ ಅಂತ ಹೇಳ ಕಣದೊಳಗ. ಕರೀರಿ ನಿನ್ನ ಅಳಿಯನನ್ನು. ವರದರಾಜನನ್ನು ಕರ್ರಿ ದೇಸಾಯಿ ಅವರೇ. ವರದರಾಜ್, ವರದರಾಜ್, ಈ ಜಿಂದಗಿ ಎಲ್ಲವೂ ಕೋಟಿ ಇಲ್ಲಿರ್ತಕ್ಕಂಥ ಗಡಿಗಳನ್ನೆಲ್ಲ ಗಡಗಡ ನಡಗಿಸಿ ಬಹುಮಾನ ಎತ್ತಬೇಕು, ಅಥವಾ ಯಾರ ಪ್ರಾಣಕ್ಕೂ ಅಪಾಯವಾಗದಂತೆ ಬಹುಮಾನ ಎತ್ತಿ ಒಯ್ಯಬೇಕು. ನೋಡು ವರದ, ಬಹುಮಾನ ಕೊಡೋದಕ್ಕೆ ಇಂದು ಮುಂದೆ ನೋಡ್ತಾರೆ ಇವರಿಗೆ. ನಿನ್ನ ಶಕ್ತಿ ಸಾಮರ್ಥ್ಯ ಬಗ್ಗೆ ಗೊತ್ತಾಗಬೇಕಾದರೆ ಮೊದಲು ನಿನ್ನ ಎದುರಾಳಿಯನ್ನು ನೀನು ಕೂಗಿ ಕರೆ. ಯಾರೇ ಬರೆದಿದ್ದರೋ ತಾವೇ ಬಾಯಿ ಮುಚ್ಚಿಕೊಂಡು ಬಹುಮಾನ ಕೊಡುತ್ತಾರೆ. ಎಂಥ ದೊಡ್ಡ ಜನ ಮಾಮ ಇವರು. ಈ ವರದ ಕಣದೊಳಗಡೆ ಕಾಲಿಡದೊಳಗಾಗಿ ಗಡಿಗಳನ್ನೆಲ್ಲ ಗಡಗಡೆ ನಡಿಗೆ ಗಡಿನೇ ಬಿಟ್ಟು ದೂರ ಸರಿದು ನಿಂತಿದ್ದು ಇವರಿಗೆ ಗೊತ್ತಿಲ್ಲವೇ? ಯಾರಿದ್ದೀರಾ ನನ್ನ ಜೊತೆ ಕುಸ್ತಿ ಹಿಡಿಯೋದಕ್ಕೆ? ತೊಂಡೆ ಕಾಣಿಸಲಾಗಿದ್ದಾರೆ. ಸೊಡ್ಡೊಡೆ ಬೇಡ ವರದ, ಸೊಡ್ಡೊಡೆದು ಸಾವಿನ ಸ್ವಪ್ನವೇ ಇರಬೇಡ. ಈ ಶೂರ ಸಿದ್ಧನಾಗಿ ಬಂದಿದ್ದೇನೆ ನಿನ್ನೊಡನೆ ಕುಸ್ತಿ ಹಿಡಿಯಲು. ಯಾರಲ್ಲೇ ನೀನು? ರಾಯಣ್ಣ ಸಂಗೊಳ್ಳಿ. ನೀನು ಈ ವರದರಾಜನೇ ಕುಸ್ತಿ ಹಿಡಿಯೋ? ಯಾಕೆ? ನೀನು ಏಕಾಂಗಿಯಾಗಿ ಹೋರಾಡಿ ಆಂಗ್ಲರನ್ನು ಹಬ್ಬಳಕ್ಕೆ ಕೆಡವಿದ ಸಿಂಧೂರ್ ಲಕ್ಷ್ಮಣನ, ಅಥವಾ ಕುಸ್ತಿಯನ್ನು ಹಿಡಿದು ಪಿರಂಗಿಯರ ಪಿಂಡವನ್ನು ಚಂಡಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ? ಬಾರಲೇ ಗಂಡಸಾಗಿದ್ರೆ ಕುಸ್ತಿ ಹಿಡಿಯೋಣ. ಬೇಡ ಮರಿ, ಪ್ರಾಣ ಕಳೆದುಕೊಳ್ಳುವ ಹಂಬಲ ಆಸೆ ನಿನ್ನಲ್ಲಿದ್ದರೆ ಈ ವರದರಾಜನೇ ಕುಸ್ತಿ ಹಿಡಿ. ಲೇ ವರದರಾಜ,
ಪ್ರಾಣಕ್ಕೆ ಎದುರುವ ಏಡಿ ವಂಶವಲ್ಲಲೇ ನಮ್ಮದು. ಅದಾಗಿದ್ದರೆ ಗಡ ಉರುಳಿ ಹೋದ್ರೂ ಚಿಂತೆ ಇಲ್ಲ. ನಿನ್ನ ಚಟ್ಟ ಕಟ್ಟಿ ಬೆಟ್ಟಿಂಗ್ ಮಾಡಿಸಿ ಹೊತ್ತು ಹೋಯ್ನು ಕಿತ್ತೂರು ಹುಲಿ ಎಂಬ ಬೇರದು. ಹಾಗಾದರೆ ನನ್ನದೊಂದು ಕಂಡೀಷನ್. ಏನದು? ಒಂದು ವೇಳೆ ನೀನು ಕುಸ್ತಿಯಲ್ಲಿ ಸೋತರೆ ಸಾಯವರೆಗೂ ಮೀಸೆ ಬೆಳೆಸಿ ತಿರುಗಾಡಬೇಕು. ಅದೇ ರೀತಿ ನೀನು ಈ ಸಂಗೊಳ್ಳಿ ಕೈಯಲ್ಲಿ ಸೋಲನ್ನು ಒಪ್ಪಿದರೆ ನಾನು ಕೂಡ ಮೀಸೆ ಬೆಳೆಸಿ ತಿರುಗಾಡುತ್ತೇನೆ. ಹುಚ್ಚ, ಮೀಸೆ ಬೋಳಿಸಿ ಅಡ್ಡಾಡಿಸುವುದು ಗಂಡಸರ ಲಕ್ಷಣವಲ್ಲ. ಹಿಂದೆ ಸೈನ್ಯ ಕಟ್ಟಿಕೊಂಡು ರಾಯಣ್ಣ ಕಾಡಿನ ಕಳ್ಳತನದ ಒಡೆಯನಿಗೆ ಹೇಳಿದನಂತೆ, ನಿನ್ನ ಹೋರಾಟದಲ್ಲಿ ಅಮಾಯಕರ ಪ್ರಾಣ ಬಲಿಯಾಗುವುದು ಬೇಡ. ನಾನು ನೀನು ಇಬ್ಬರು ಕುಸ್ತಿ ಹಿಡಿದು ನೀನು ಗೆದ್ದರೆ ನನ್ನ ಸೈನ್ಯ ನಿನ್ನ ಹಿಂದೆ ಕಳಿಸಿಕೊಡುತ್ತೇನೆ. ಒಂದು ವೇಳೆ ನೀನು ನನ್ನ ಕೈಯಲ್ಲಿ ಸೋಲನ್ನು ಒಪ್ಪಿದರೆ ನೀನು ಕೂಡ ನಿನ್ನ ಸೈನ್ಯವನ್ನು ನನ್ನ ಹಿಂದೆ ಕಳಿಸಿಕೊಡಬೇಕೆಂದು ಇಬ್ಬರು ಒಪ್ಪಂದ ಮಾಡಿ ಕುಸ್ತಿಗೆ ಹಿಡಿದಾಗ ಆ ಕಾಡಿನ ಬದ್ಧನಿಗೆ ಮಣ್ಣು ಮುಕ್ಕಿಸಿ ಅವರ ಸೈನ್ಯವನ್ನು ಪಡೆದುಕೊಂಡು ಬಂದ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಲೇ. ಕ್ರಾಂತಿವೀರ ಏ ಸಂಗೊಳ್ಳಿ, ಅವರ ಒಪ್ಪಂದ ನನಗೆ ಬೇಕಾಗಿಲ್ಲ. ಮೊದಲು ನಿನ್ನ ಒಪ್ಪಂದ ಏನು ಅಂತ ಹೇಳು. ಲೇ ದೇಸಾಯಿ, ನಾನು ನಿಮ್ಮ ಅಳಿಯನ ಕೈಯಲ್ಲಿ ಸೋತರೆ ಸಾಯವರಿಗೂ ಕುಸ್ತಿ ಕಣದಲ್ಲಿ ಕಾಲಿಡುವುದಿಲ್ಲ. ಒಂದು ವೇಳೆ ನಿಮ್ಮ ಅಳಿಯ ನನ್ನ ಕೈಯಲ್ಲಿ ಸೋಲನ್ನು ಒಪ್ಪಿದರೆ ಅವನು ಕೂಡ ಕುಸ್ತಿ ಕಣದಲ್ಲಿ ಕಾಲಿಡಬಾರದು. ರಾಯಣ್ಣನ ಕಂಡೀಷನ್. ಹೌದು, ಇದು ಎಲ್ಲರ ಒಪ್ಪಂದದ ಮಾತು. ಹಿಡೀರಿ ಕುಸ್ತಿಯನ್ನು. ಸಂಗೊಳ್ಳಿ, Night, I dream of day, I dream of watching you fade away. Kill me once, kill me twice, kill me more, I shoot you once. Keep running if you want to survive. 'Cause every night I dream of watching you. ಈ ತಲೆನೋವು ಕುಸ್ತಿ ಬಂದು ರಾಯಣ್ಣನಿಗೆ, ಮುಚ್ಚಿಡಬೇಕು ಈ ದಿನ. ಕುಸ್ತಿ ಬಂದು ರಾಯಣ್ಣನಿಗೆ, ಕಿತ್ತೂರು ಹುಲಿ ಬಿರುದು ರಾಯಣ್ಣನಿಗೆ, ಕಿತ್ತೂರು ಹುಲಿ ಬಿರುದು ಪಡೆದ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಹುಲಿಗೆ. ಸಂಗೊಳ್ಳಿ, ಮೋಸದಿಂದ ನನ್ನ ಕೆಡವಿಗೆ ದಯ ಮಗನೇ, ನಿನ್ನನ್ನು ಮುಂದೆ ನೋಡಿಕೊಳ್ಳುತ್ತೇನೆ. ಭಾರತ್, ನಮಗೆ ಅನ್ಯಾಯ ಮಾಡಿದ ಸಂಗೊಳ್ಳಿಯನ್ನು ಸರ್ವನಾಶ ಮಾಡೋಣ. ನಿಂತ್ಕೊಳ್ಳಿ ದೇಸಾಯಿಯವರೇ, ಈ ಬಹುಮಾನವನ್ನು ಸಂಗೊಳ್ಳಿಗೆ ವಿತರಣೆ ಮಾಡಿ ಹೋಗುವಿರಂತೆ. ಬೆಂಕಿ ಹಚ್ಚಿರಿ ಆ ಬಹುಮಾನ ಕೊಡೋರಿಗೆ. ಕಾಮಿನಿ, ಬಾರಮ್ಮ ಹೋಗೋಣ. ಆಯ್ತು ಡ್ಯಾಡಿ. ಕಾಮಿನಿ, ಏನು ಯೋಚಿಸ್ತಾ ಇದೆಯಾ? ಬಾರಮ್ಮ ಹೋಗೋಣ. ಹಾ ಡ್ಯಾಡಿ. ವಾವ್, ಗಂಡು ಎಂದ್ರೆ ಇವನು. ಏನ್ ಇವನು ಒಗಿತಾ, ಏನ್ ಇವನು ಜಿಗಿತಾ. ಆಹಾ, ಇವನ ಜೊತೆ ಒಂದು ದಿನವಾದ್ರೂ ಕಾಲ ಕಳಿಬೇಕಂತ ಈ ನನ್ನ ಮನಸ್ಸಿಗೆ ಅನಿಸ್ತಾ ಇದೆಯಲ್ಲ. ಸಂಗೊಳ್ಳಿ, ಒಂದಲ್ಲ ಒಂದು ದಿನ ನಿನ್ನನ್ನು ಪಡೆಯಬೇಕೆಂಬ ಆಸೆ ನನಗಾಗ್ತಾ ಇದೆ. ಹಿರಿಯರೇ,
ಬಹುಮಾನವನ್ನು ಕೊಡಿ ಕಿತ್ತೂರಿನ ಹುಲಿಗೆ. ಆಯ್ತು ವೀರ. ಇದರಲ್ಲಿರ್ತಕ್ಕಂಥ ಪ್ರಥಮ ಬಹುಮಾನವನ್ನು ಪಡೆದಂತ ಸಂಗೊಳ್ಳಿ ರಾಯಣ್ಣನಿಗೆ ಕಿತ್ತೂರ ಹುಲಿ ಎಂಬ ಬಿರುದನ್ನು ಕೊಟ್ಟು ಮತ್ತು 10,000 ರೂಪಾಯಿಯನ್ನು ಶ್ರೀಮಾನ್ಯ ತಾಲೂಕಿನ ಶಾಸಕರು ವಿತರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಂಗೊಳ್ಳಿ, ಬಾರಪ್ಪ ಈ ಕಡೆಗೆ. ನೀನು ತುಂಬಾ ಸೂರನಿದೆಯಾ. ನಿನಗೆ ಆ ದೇವರು ಒಳ್ಳೇದ್ ಮಾಡ್ಲಿ. ತೆಗೆದುಕೋ ಬಹುಮಾನವನ್ನು. ಕಿತ್ತೂರ ಹುಲಿಗೆ ಜಯವಾಗಲಿ. ಕಿತ್ತೂರ ಹುಲಿಗೆ ಜಯವಾಗಲಿ. ಕ್ರಾಂತಿವೀರ ರಾಯಣ್ಣನಿಗೆ ಕುಸ್ತಿಪಟು ಸಂಗೊಳ್ಳಿಗೆ ಕಿತ್ತೂರ ಹುಲಿಗೆ ಜಯವಾಗಲಿ. ಕಿತ್ತೂರ ಹುಲಿಗೆ ಕಿತ್ತೂರ ಹುಲಿ ಬಿರುದು ಪಡೆದ ಸಂಗೊಳ್ಳಿಗೆ ಸಿಹಿ ಹುಟ್ಟಿನ ಕಾಲಿಗೆ ಕೊಡುವ
ಮುತ್ತಿನ ಕಾಲಿಗೆ ಒಡುಬಾರೆ ನನ್ನ ಸನಿಹಕ್ಕೆ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ ಅನುಗಾಲ ಬಂದಾಗ ಹಾಗಾಗಿ ನಿಂತಾಗ ಜಗತಿ ಬಾಳಲ್ಲಿ ಹಸರಾಗ ಜೇನಂತ ಹೊಸ ಜೀವನ ಹೃದಯ ಮಿಟ್ಟಿದಾಗ ಶ್ರುತಿಯುದಾಗ ನೀನೇ ನನ್ನ ಜೀವ ನಾನೇ ನಿನ್ನ ಭಾವ la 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 ಚಂದೈಗಿ ನೋಟ ಸಾಲ ಚಂದೈಗಿ ನೋಟ ಸಾಲ ಐತಿ ಪತ್ತಾಳ ಹೈಸ್ಕೂಲ್ ಸಂಜಾಗ ನಿಂತ ಮಾತಾಟ ನೂರಾರು ಜನುಮದ ಗೆಳೆಯ ಸಿಟ್ಟ್ಯಾಕ ನನ್ನ ಮ್ಯಾಲೆ ಸಿಟ್ಟು ಹೊಳಮ ಒಂದಲಕ್ಕ ಬಾರ ಅವ್ವಾಗ ನಿನ್ನ ಮ್ಯಾಲೆ ಸುಳಿನಲ್ಲ ತಪ್ಪಾಗ ಸ್ವಾರಿ ಎಸ್ ಅನ್ನೋ ಅಕ್ಷರ ಸಾಂಗ್ ಎಸ್ ಅನ್ನೋ ಅಕ್ಷರ ಕರೆ ಕೊಂಬಲಿ ಬುಡುಕ ನೀ ಆಸ ಮಾಡೋಣ ಟೈಮ್ ಪಾಸ್ ಸಾಂಗ್ ಹೇ la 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 ಹೇಳು ಎಲ್ಲವನ್ನ ಏನದು ಇಟ್ಟುಕೊಳ್ಳೋದು ಅವ ಯಾವ ನನ್ನ ಗಿಂಡಿ ಕಣ್ಣಲ್ಲ ಅನ್ನೋಸವ ಮಗಳಂತ ಹುಡುಗರು ನಮ್ಮ ಚಟ್ಟಾಳ ಹುಡುಗರ ಅವ್ರೇನು ಮಾಡಂಗಿಲ್ಲ ನಾನೇ ಮಾಡಿ ಕಳ್ಸೋದವ್ರಾಗ ಸದ್ದು ಹೋಗ ಎಂಜೊಂಡಿ ಚಿನ್ಪಂಡಿ ಆಡುತ್ತಾರ ನಮ್ಮ ಚಟ್ಟಾಳ ಹುಡುಗೂರ ಇರುವುದೇ ಚಿನ್ಪಂಡಿ ಆಡುತ್ತಾರ ಚುಟ್ಟು ಅನ್ನ ಕಟ್ಟಿ ನನ್ನ ಜೀವ ಕಾದಟ್ಟು ಹುಡುಗಿ ನೀವ ಚುಟ್ಟು ಅನ್ನ ಕಟ್ಟಿ ನನ್ನ ಜೀವ ಕಾದಟ್ಟು ಹುಡುಗಿ ನೀವ ಗೆಡ್ಡೆ ಹೇಳು ಎಲ್ಲ ಏನೈತಿ ಒಳಗ ಏನೈತಿ ಒಳಗ ಏನೈತಿ ಇಳದಾಗಿಲದು ಕಡದಾಗಿಲದು ಇಳಕಲಾಗಿರುದು ಕಡದಾಗಿರುದು ಏನೈತಿ ಒಳಗ ಏನೈತಿ ಚುಟ್ಟು ಚುಟ್ಟು ಅಂತೈತಿ ನನ್ನ ಕಾಲ ಒಳಗ ಮಾಡ್ತೈತಿ
ಸುಖ ಸುಖ ಅರ್ತೈತಿ ನನಗ ಗವ ಗವ ಮಾಡುತ್ತೈತಿ ಅಪೋಟ ಹುಡುಗಿ ಪ್ರಪೋಟವಾಗಿ ಅಲ್ಲು ಅಂದರ ತಗಿಲಗೀಲಿ ತಗಿಲಗೀಲಿ ನಿಂದ ಪ್ರೀತಿ ಮಾಡುವಂತ ಗೆಳೆಯ ತಗಿಲಗೀಲಿ ಕೆಳಗಡೆ ಸುಳ್ಳಾಗಿ ಸುತ್ತಿದ್ದ ನನ್ನ ಗೆಳೆಯ ಇವತ್ತು ನನಗ ಒಪ್ಪಿಸಿ ಬಿಟ್ಟಳ ಪ್ರೀತಿಯ ಹೃದಯ ತಗಿಲಗೀಲಿ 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 ರಂಗೋಲಾಗ ಮಕ್ಕಳ ಹುಡುಗಿಯ ಅಕ್ಷರ ನಿನ್ನ ಪ್ರೀತಿ ಮಾಡುವಾಗ ಗೆಳತಿ ದೂರದ ಆಸಾರ ನಿನ್ನ ಸಲುವಾಗಿ ಜೀವ ಹೋಗೈತಿ ತೆಲಿಕಟ್ಟ ನಿನ್ನ ಸಲುವಾಗಿ ನಿನ್ನ ಮಗನ ಮೋಹದ ಪ್ರೀತಿಯಿಂದ ಸದಾಗಿ ಸುಳ್ಳಾಗಿ ಸುತ್ತಿದ್ದ ಕೇಳು ನನ್ನ ಗೆಳೆಯ ಇವತ್ತು ನನಗ ಒಪ್ಪಿಸಿ ಬಿಟ್ಟಳ ಪ್ರೀತಿಯ ಹೃದಯ ತಗಿಲಗೀಲಿ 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 ಗಿಡದಷ್ಟು ಸಣ್ಣ ನೀಡಿಗಾಯಿ ಎಲ್ಲವರ ಕೆಡವಲಿನ ಸಣ್ಣ ನೀಡಿಗಾಯಿ ಹಾಗೆ ನಿನ್ನ ಗಿಡದಷ್ಟು ಸಣ್ಣ ನೀಡಿಗಾಯಿ ಎಲ್ಲವರ ಕೆಡವಲಿನ ಸಣ್ಣ ನೀಡಿಗಾಯಿ ಮಾಡುದಿ ಹಾರಿ ಹಣ್ಣೈತಲ್ಲೋ ಎಳೆಯ ನನ್ನ ಪಾರಿವಾಳ ದೋಸ್ತ ನನ್ನ ಪಾರಿವಾಳ ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ ತಿಂದಿಲ್ಲಂತ ತೂಲ ಒಳಕಳ ಅಳಕಳ ಗಳಗಾಳ ಸಾದರ ಮಾವನ ಮಾತು ಮಂಗನ ಮನಿಯಾಗ ಜಗಳ ಮನಸ್ಸು ಎಲ್ಲು ಗಜೆಯ ಒಪ್ಪಗ ಹೆಂಗ ಕೊಡತಾಳ ಮನಸ್ಸು ಎಲ್ಲು ಗಜೆಯ ಒಪ್ಪಗ ಹೆಂಗ ಕೊಡತಾಳ ಜಾತಿಗೆ ಬಾರ ಪಾತರಗಿತ್ತಿ ಅಡಿಗನ ಗೊಳ್ಳಕಿ ಜಾತಿಗೆ ಬಾರ ಪಾತರಗಿತ್ತಿ ಅಡಿಗನ ಗೊಳ್ಳಕಿ ಜಾತಿ ಒಳಗ ಸರ್ಕಾರಿ ಸೀರೆ ಉಟ್ಟುಕೊಂಡು ನೀ ಬಾರ ಜಾತಿ ಒಳಗ ಸರ್ಕಾರಿ ಸೀರೆ ಉಟ್ಟುಕೊಂಡು ನೀ ಬಾರ ಬೆಳ್ಳಿ ಸುಕ್ಕಿ ಬಮಲಾದಿ ಜಾತಿಗೆ ಬಾ ಅಣ್ಣ ಮಗಳಿಂದ ಲಕ್ಷಕ್ಕೆ ಬಾ ಗಂಡು ಮಡಿದಂಗಿ ಸಂತೈತಿ ಬಾ ಬೆಳ್ಳಿ ಸುಕ್ಕಿ ಬಮಲಾದಿ ಜಾತಿಗೆ ಬಾ ಅಣ್ಣ ಮಗಳಿಂದ ಲಕ್ಷಕ್ಕೆ ಬಾ ನಿನ್ನತ್ತು ಕೊಟ್ಟನು ನನಗೈತಿ ಬಾ ಗಂಡು ಮಡಿದಂಗಿ ಸಂತೈತಿ ಬಾ ಕತ್ತಾಗ ಬಂದು ಸಿಕ್ಕಿದು ಹುಡುಗಿ ಅದು ಮೈ ಕೈ ನೋವಾ ತಡ್ಕೊಳ್ಳಬೇಕ ನೋವಾ ಕತ್ತಾಗ ಬಂದು ಸಿಕ್ಕಿದು ಹುಡುಗಿ ಅದು ಮೈ ಕೈ ನೋವಾ ತಡ್ಕೊಳ್ಳಬೇಕ ನೋವಾ ನಿನ್ನ ಗೆಳತನಾದ್ರ ಮುಗಿಲ್ಲ ಗೊತ್ತ ನಮಗ ಇಷ್ಟ ನೋಡಿ ಒಂದ್ ಹವ ಗಾಡಿ ಹೀಟಿ ಮಾತ್ರ ಈಗ ಕರೆ ಕೊಂಬಳಿ ಬುಡಕಾಸ ಅಂತ ಅವ್ರ ಅಂತಾರ ನೀವು ಅವಂಗ ಬರಂಗಿಲ್ಲದ ಅದಕ್ಕ ಮುಕೊಂಡೈತ ಒಂದು ಹೋಗಂಬ ಮಾಡು ನೋಟ ಇಂಪಾಸ ಅವ್ ನೋಡ್ರಿ ಕಲಿ ಒಂದ್ ಸ್ವಲ್ಪ ನಾಚಿಗೆರ ಬರ್ತೈತಿ ಹೋಗಂಬ
ದುಡ್ಡು ಇದೆ ಎಂದೇ ಬಡವರ ಮೇಲೆ ಚಲಾಯಿಸಿ ದೊಡ್ಡ ವ್ಯಕ್ತಿ ನಾನೆಂದು ದರ್ಬಾರದಿಂದ ಮರೆತಿದ್ದಾನಲ್ಲ ಆ ದುಡ್ಡಿನ ದೇಸಾಯಿ. ಏ ಹರಾಮ್ಖೋರ್, ಈ ಕಲ್ಮತ ಕಲಿಯುಗದಲ್ಲಿ ನಾನೇ ಖಳನಾಯಕನೆಂದು ಕಂಡವರನ್ನು ಕಷ್ಟದಲ್ಲಿ ನೂಕಿ ನಿನ್ನ ಇಷ್ಟ ಬಂದಂತೆ ಹಾರಾಡ್ತಿರುವೆ ಹರಾಮ್ಖೋರ್. ಈ ಜನನಾಯಕನಿದ್ದಲ್ಲೇ ನಿನ್ನಂತ ಖಳನಾಯಕ ಹುಟ್ಟಬಾರದಾಗಿತ್ತು. ಹುಟ್ಟಿದ್ದೀಯ ಅಂದರೆ ನಿನ್ನಂತ ತಾಯಿ ಗಂಡನನ್ನು ಇದೇ ಮಚ್ಚಿನಿಂದ ಸಂಚು ಹಾಕಿ ಹಚ್ಚಿ ಹಾಕುವುದೊಂದೇ ಈ ವೀರಸಿಂಹನ ಸಾಹಸ. ಎಸ್, ಇಂದ್ರನಿಂದ ಅರ್ಜುನ ಪಡೆದ ಗಾಂಡೀವ ಧನುಷ್, ಅಗ್ನಿಯಿಂದ ಶ್ರೀಕೃಷ್ಣ ಪಡೆದ ಸುದರ್ಶನ ಚಕ್ರ, ಹಿಂದಿನ ಗೋಮುಖ ವ್ಯಾಘ್ರಗಳನ್ನು ಸಂಹಾರ ಮಾಡುವುದಕ್ಕೆ ಈ ವೀರಸಿಂಹ ಪಡೆದ ಹರಿತವಾದ ಮಚ್ಚು. ಇದೇ ಮಚ್ಚಿನಿಂದ ಸಂಚು ಹಾಕಿ ಕೊಲ್ಲುವುದೊಂದೇ ಈ ವೀರಸಿಂಹನ ಸಾಧನೆ. ಯಪ್ಪ ಸಿಂಹಪ್ಪ, ಏನಯ್ಯಪ್ಪ ನನಗೆ ಕೈ ನೀರಪ್ಪ, ಹಿಂದ ಬೆನ್ನತ್ತೇನೆಪ್ಪ ನನ್ನ ನೀವು. ನನ್ನ ಬೇಟೆಗೆ ಬಲಿ ಹಾಕಿ ಹಿಡಿಬೇಕನ್ನ ಬೇಟೆ ತಾನಾಗಿ ಬಂದು ನನ್ನ ಬಲಿಗೆ ಬಿದ್ದಂತ ಆಯ್ತು. ಲೇ ಕುಲಕರ್ಣಿ, ಆಯಪ್ಪ ಸಿಂಹಪ್ಪ, ನೀವ್ರಯ್ಯಪ್ಪ ನೋಡಿ, ನೀವು ಗರ್ಜನೆ ಹಾಕ್ಬೇಡ್ರಿ ಅಪ್ಪ, ಹಾಕ್ಬೇಡ್ರಿ. ನಿಮ್ಮ ಗರ್ಜನೆ ಕೇಳಿ ನನ್ನ ಮೈಯೆಲ್ಲ ಗಡಗಡ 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 ನಡ್ಕತ್ತೈತೆಪ್ಪ, ನಡ್ಕತ್ತೈತೆ. ಲೇ ಕುಲಕರ್ಣಿ, ನಡುಗುವುದು ನಿನ್ನ ಕಾಯಕವಾದರೆ ನಿಮ್ಮಂತ ಸನ್ಯಾಸಿ ಶಕುನೀರನ್ನೇ ಮೇಲಕ್ಕೆತ್ತುವುದು ನನ್ನ ಕಾಯಕ. ಲೇ ಕುಲಕರ್ಣಿ, ಧರ್ಮದ ದಾರಿಯನ್ನು ತಪ್ಪಿಸಿ ಅಧರ್ಮದ ಮಾಡಿಯನ್ನು ಕಟ್ಟಿಸಿ ಬಡವರ ಬಾಳಿಗೆ ಬಿರುಗಾಳಿಯಾಗಿ ಬೀಸಿ ನಿಮ್ಮಂತ ನಯವಂಚಕನ ನನ್ನ ಮಕ್ಕಳನ್ನು ಬದುಕುವುದಕ್ಕೆ ಬಿಡಬಾರದು. ನೀನು ಆ ದೇಸಾಯಿ ಕೂಡಿ ಎಷ್ಟು ಮನೆತನವನ್ನು ಹಾಳು ಮಾಡಿದ್ರ ಯಪ್ಪ. ಇವತ್ತು ನಮ್ಮ ದನೇರ ಮಾಡಿದ ಹಲಗಡ್ಗಿರಿಯಿಂದ ನಿಮ್ಮ ಮುಂದೆ ಎಲ್ಲ ಹೇಳಿಬಿಡ್ತೀನಿ ಅಪ್ಪ, ಹೇಳಿಬಿಡ್ತೀನಿ. 125 ಮಂದಿದು ಆಸ್ತಿನೂ ನಿಂಗೇನ, ಅದು ಅಲ್ಲ 25 ಮಂದಿನ ಮದುವೆಯಾದ ಹೆಣ್ಮಕ್ಳು ಬಲಾತ್ಕಾರನೂ ಮಾಡ್ಯಾನ, ಅದು ಅಲ್ಲ ನಿಮ್ಮ ತಾಯಿ ತಂದಿನ ಕೊಲೆ ಮಾಡ್ಯಾನ ಹಾಲಗಡ್ಗಿರಿ ದೇಸಾಯಿ. ನಿಮ್ಮ ಮಕ್ಕಳನ್ನು ಬಲಾತ್ಕಾರ ಮಾಡ್ಯಾನ. ಅದನ್ನ ನಿಮ್ಮ ಮುಂದೆ ನೀವತ್ತು ನಿಜ ಹೇಳ್ಬಿಡ್ತೀರಿ ಅಪ್ಪ, ನನಗೆ ಕೈ ಬಿಟ್ಬಿಡ್ರಿ ಅಪ್ಪ, ನನಗೆ ಕೈ ಬಿಟ್ಬಿಡ್ರಿ, ಕೈ ಮುಗಿದ್ಬಿಡ್ರಿ. ನನ್ನ ಮಕ್ಕಳನ್ನು ಬಲಾತ್ಕರಿಸಿ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದ ದುಷ್ಟ ಕಾಮುಕ. ಲೇ ಕುಲಕರ್ಣಿ, ಹೇಳಪ್ಪ, ನೀನು ಹೇಳುತ್ತಿರುವುದು ಸತ್ಯವನಲೇ ಮಗನ? ಯಪ್ಪ ಹೂನ್ರಿ ಅಪ್ಪ, ನಾ ಸತ್ಯನ ಹೇಳ್ತೀನಿ ಅಪ್ಪ, ಸತ್ಯನ ಹೇಳ್ತೀನಿ. ಮ್ಯಾಲಿನ ದೇವರು, ಹಾದೇನ ದೇವರು, ಈಜೇನ ದೇವರು, ನಮ್ಮ ಊರು ಜಾಮಮ್ಮನ ಮ್ಯಾಗ ಪ್ರಮಾಣ ಮಾಡಿ ಹೇಳ್ತೀನಿ ಅಪ್ಪ, ನಮ್ಮ ದೇಸಾಯಿ ಮಾಡಿದ ಹಲಕಟ್ಗಿರಿ ಇವತ್ತು ನಿಮ್ಮ ಮುಂದೆ ನಿಜ ಹೇಳ್ತೀನಿ ಅಪ್ಪ, ನನ್ನ ಕೈ ಬಿಟ್ಬಿಡು ಅಪ್ಪ, ನನ್ನ ಕೈ ಬಿಟ್ಬಿಡು. ಬಿಡಬೇಕಾ? ಕುಲಕರ್ಣಿ, ಹೋಗು, ಹತ್ತಿ ಹುರಿದು ನಂದಿ ಹೋದ ನನ್ನ ಮನೆತನದ ಸೇಡಿನ ಜ್ವಾಲೆಯನ್ನು ಮತ್ತಷ್ಟು ಪುಡಿದೆಬ್ಬಿಸಿದೆ. ನಿನ್ನನ್ನು ಹಾಗೆ ಬಿಟ್ಟು ಬಿಡುತ್ತೇನೆ. ಹೋಗು ಮಗನೇ, ಹೋಗಿ ನನ್ನ ತಂದೆ ತಾಯಿಗೆ ಹೇಳು ನಿನ್ನ ಮಗ ನನ್ನನ್ನು ಇಲ್ಲಿಗೆ ಕಳಿಸಿ ಕೊಟ್ಟ ಅಂತ. ಕುಲಕರ್ಣಿ
ನನ್ನ ತಂದೆ ತಾಯಿಯನ್ನು ಕೊಂದು ನನ್ನ ಮಕ್ಕಳನ್ನು ಬಲಾತ್ಕರಿಸಿದ ವಿಷಯ ನನ್ನ ಅಣ್ಣ ನನಗೆ ಏಕೆ ಹೇಳಲಿಲ್ಲ? ಲೇ ದೇಸಾಯಿ! ನನ್ನ ಅಣ್ಣ ನಿನ್ನ ಕೈಗೆ ಕೋಳ ಹಾಕುವ ಬದಲು ನಿನ್ನನ್ನು ನಾನು ಸಂಹಾರ ಮಾಡದಿದ್ದರೆ ನನ್ನ ಹೆಸರು ವೀರಸಿಂಹನೇ ಅಲ್ಲ. ಬರಲ ದೇಸಾಯಿ, ನಿನ್ನ ಹಟ್ಟಾಸದ ದೌರ್ಜನ್ಯಕ್ಕೆ ಗೊತ್ತಿನೆಲ್ಲ ಸಮರ ಮಾಡಲು. ಸಂಗೊಳ್ಳಿ ಸಂಗೊಳ್ಳಿ, ಮೋಸದಿಂದ ನನ್ನ ಕೆಡವಿ ಮತ್ತೆ ನಿನ್ನ ದರ್ಬಾರ್ ತೋರಿಸ್ತಿದ್ಯಾ ಮಗನೇ? ಬಿಜಾಪುರ, ಬಾಗಲಕೋಟೆ, ಹಾವೇರಿ, ಗುಲ್ಬರ್ಗ, ರಾಯಚೂರು, ಕೊಪ್ಪಳ ಇವೆಲ್ಲ ಉತ್ತರ ಕರ್ನಾಟಕದಲ್ಲಿ ಗಂಡು ಮೆಟ್ಟಿದ ಗಂಡೇ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ ಉತ್ತರ ಕರ್ನಾಟಕದ ಗಂಡೆ, ಈ ವರದರಾಜನ ಕೂಡ ಉತ್ತರ ಕರ್ನಾಟಕದ ಬೆಳೆದ ಪುಟ್ಟ ಚಂಡೆ. ನಿನ್ನ ಬರುವಿಕೆಯನ್ನು ಕಾಯ್ತೀರ ಮಗನೇ. ಮೊದಲು ನಿನ್ನ ಸಾವು, ಆ ನಂತರ ನಿನ್ನ ತಂದೆ ಸಾವು. ನೆನೆಸಿಕೊ ಮಗನೇ ನಿನ್ನ ಸಾವಿನ ಸ್ಮರಣೆಯನ್ನು. ದೇವರಾಜ ಹೈದರಾಬಾದ್ ಕರ್ನಾಟಕದಲ್ಲಿ ಗೆದ್ದ ವೀರಕನು ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಬೆಳಗ್ಗೆ ಉಸಿಮದ್ದಿನ ಪಿಸ್ತಲ್ ಅನ್ನು ಇನ್ನಷ್ಟು ಕೈಯಲ್ಲಿ ಹಿಡಿಕೊಂಡು ನಿಗ್ರಹಿಸಿದೆ. ನಾನು ನನ್ನ ಸ್ವಂತ ಕೈಯಾರೆ ನೇರಿ ಮಾಡಿದ್ದೇನೆ ನಿಮ್ಮಂತ ಸಮಾಜಕರ ಘಾತಕರನ್ನು ಸಂಹರಿಸುವುದಕ್ಕೆ. ಈ ನನ್ನ ಪರಶುರಾಮನೇ ಲೇಸು. ಮುಗಿತಿಲೇ ಮಗನೇ ನಿನ್ನ ಕತೆ. ವೀರಾದಿ ವೀರ ಸಂಗೊಳ್ಳಿ, ಹಣದ ಹುಚ್ಚು, ಹೆಣ್ಣಿನ ಹುಚ್ಚು, ಯಾಮೋದ ಹುಚ್ಚು ತುಂಬಿಕೊಂಡ್ರು ಈ ಸಮಾಜದಲ್ಲಿ ಸಮಾಜ ಸೇವಕನಾಗದೆ, ಸಮಾಜ ಭಕ್ತನಾಗದೆ, ಸಮಾಜ ಭಕ್ಷಕನಾಗಿರುವ ಮೊದಲ ಇವರನ್ನು ತುಂಡರಿಸಿ ಒಳ್ಳೆ ಕೆಲಸ ಮಾಡಿದಿ. ಮಗು, ನನಗೆ ಹೆಂಡತಿಯನ್ನು ಕಳೆದುಕೊಂಡೇನೋ ಅಂತ ಸಂಕಟವಿಲ್ಲಪ್ಪ. ಒಬ್ಬ ವೀರನಿಗೆ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕವಾಯಿತು. ನಿನ್ನ ತಾಯಿ ಆಸೆ ಅಂತೆ ಆ ದೇವೇಂದ್ರ ದೇಸಾಯಿ ಒಬ್ಬನನ್ನು ಸಂಹರಿಸಿ ಬಡವರಿಗೆ ಬಂದ ಕಷ್ಟವನ್ನು ದೂರ ಮಾಡೋಣ. ಬಾರಪ್ಪ ಹೋಗೋಣ. ಅಪ್ಪ, ಆ ದುಡ್ಡಿನ ದೇಸಾಯಿ ಸಾಮ್ರಾಜ್ಯವನ್ನು ಕಟ್ಟಿ ಮೆರೆತಿದ್ದಾನಲ್ಲ ನಮ್ಮೂರಿನ ದೇಸಾಯಿ. ಅವನ ಸಾಮ್ರಾಜ್ಯವನ್ನು ಮೆಟ್ಟಿ ನಿಂತು ಬಡವರ ಗೋಳಿಗೆ
ನಾನೊಬ್ಬನೇ ಈ ಭೂಗತ ಜಗತ್ತಿಗೆ ಗಂಡ. ಇದುವರೆಗೂ ನನ್ನ ಕಣ್ಣಿಗೆ ನೆತ್ತ ಎನ್ನನ್ನು ಬಿಟ್ಟಿಲ್ಲ, ಮಣ್ಣನ್ನು ಬಿಟ್ಟಿಲ್ಲ, ಒಂದನ್ನೇ ಬಿಟ್ಟಿಲ್ಲ. ವಿಶ್ವಸಂಸ್ಥೆಯ ಮೇಲೆ ದಾಳಿ ನಡೆಸಿದ ಬಿನ್ ಲಾಡೆನ್ಗಿಂತಲೂ ಮಿಕ್ಕಿ ಮೆರೆದವನು ಈ ತೆರೆಯ ಒಡೆಯ ಡಿ.ಕೆ. ದೇವೇಂದ್ರ ದೇಸಾಯಿ. ಅಂಥದ್ರಲ್ಲಿ ಈ ಜೋಡು ಗುಂಡಿಗೆಯ ಗಂಟೆಗಳ ಗಂಡುರಾಮನಿಗೆ ಸವಾಲಾಕಿ ನಿಂತಿದ್ದನಲ್ಲ ಸಂಗಲೇ. ನಿನ್ನ ಸವಾಲಿಗೆ ನಾನು ಸರಮಲ ಹಾಕಿ ನಿನ್ನ ತಾಯಿಯ ಶೀಲ ಕೆಡಿಸಿಬಿಟ್ಟೆ, ನಿನ್ನ ತಂದೆಯನ್ನು ಬೀದಿ ಬಿಕಾರಿ ಮಾಡಿಬಿಟ್ಟೆ. ಇನ್ನು ಮುಂದೆ ಈ ತ್ರಿಲೋಕದ ಒಡನೆ ಈ ದೇವೇಂದ್ರ ದೇಸಾಯಿ. ಅಲ್ಲೋ ದೇಸಾಯಿ, ಯಾರೇ ನೀನು? ಕಿತ್ತೂರು ಗೆದ್ದು ಹುಟ್ಟಿ ಬೀಳುತ್ತಾವೆ, ನನದಾಗ ಬಿದ್ದು ಹೋಗುವೆ. ಇದು ಕಟ್ಟ ಮಾತಲ್ಲ, ಶಪಥಗೈದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಏ ಸಂಗೊಳ್ಳಿ, ಇಲ್ಲಿಗೇಕೆ ಬಂದಿರುವೆ? ನಿನ್ನನ್ನು ಅಡ್ಡಡ್ಡವಾಗಿ ಕರೆದು ನಿನ್ನಿಂದ ನೊಂದ ಜನತೆಗೆ ಶಾಂತಿ ನೀಡುವುದಕ್ಕಾಗಿ. ಶಾಂತಿ ನೀಡುವುದಕ್ಕಾಗಿ ಸಂಗೊಳ್ಳಿ, ನನ್ನನ್ನು ಕರೆದು ಈ ಜನರಿಗೆ ಶಾಂತಿ ನೀಡುವೆ ಆ ಮಂಕೆ? ಆಕಾಶವನ್ನೇ ಭೂಮಿ ಮಾಡಿ, ಭೂಮಿಯನ್ನೇ ಆಕಾಶ ಮಾಡಿ ಶ್ರೀಕೃಷ್ಣನ ಚಕ್ರದಂತೆ ತಿರುಗಿಸಬಲ್ಲಡೆ ಈ ದೊರೆಯುವುದೇ ದೇವೇಂದ್ರ ದೇಸಾಯಿ. ಲೇ ದೇಸಾಯಿ, ಕನ್ನಡ ತಾಯಿಯ ಮಡಿಲಲ್ಲಿ ಹುಟ್ಟಿ ಕಾವೇರಿ ನೀರು ಕುಡಿದು ಶಕ್ತಿಯ ಖಜಾನೆಯಲ್ಲಿ ರಕ್ತದ ಕಣಕಣದಲ್ಲಿಯೂ ತುಂಬಿಕೊಂಡ ಕನ್ನಡದ ಹೆಮ್ಮೆಯ ಪುತ್ರ ಕಣೋ ಈ ಸಂಗೊಳ್ಳಿ. ಧೈರ್ಯ, ಶಕ್ತಿ, ಸಾಹಸನೇ ಈ ತುಂಬಿದ ನನ್ನ ತಾಯಿಯನ್ನು ಯಾತಕ್ಕಾಗಿ ಕೊಲೆ ಮಾಡಿದ್ಯಾ? ಹೇಳಲೇ
ಮಾಡಿದ್ದು ನೀವೇನಾದ್ರೂ ನೋಡಿದ್ಯಾ? ಇಲ್ಲದ ಹೋದ ಈ ದೇವೇಂದ್ರ ದೇಸಾಯಿ ಮೇಲೆ ಏರಿಸಲು ಬರಬೇಡ. ಲೇ ದೇಸಾಯಿ, ಇಲ್ಲದ ಅಪರಾಧವನ್ನು ಸಲ್ಲಿಸಲು ಮಾತನಾಡೋದಕ್ಕೆ ಈ ಸಂಗೊಳ್ಳಿ ಕಲಬುರಗಿ ರಕ್ತಕ್ಕೆ ಹುಟ್ಟಿದವನಲ್ಲ. ಒಬ್ಬ ಅಪ್ಪನಿಗೆ ಹುಟ್ಟಿದ ನಿಮ್ಮ ಅಪ್ಪ ಸಂಗೊಳ್ಳಿ ರಾಯಪ್ಪ. ನಿಜ ಹೇಳು. ನಿಜ ಹೇಳಿದರೆ ಇವತ್ತು ನಿನ್ನ ಕೈಯನ್ನು ಕಡಿಯುತ್ತೇನೆ, ಕಾಲನ್ನು ಕಡಿಯುತ್ತೇನೆ, ತಲೆ ಬುರುಡೆಯನ್ನು ತೆಗೆಯುತ್ತೇನೆ. ದೇಸಾಯಿ, ನನ್ನ ತಾಯಿಯನ್ನು ಯಾತಕ್ಕಾಗಿ ಕೊಲೆ ಎನ್ನುವುದು? ನಿನ್ನ ನಡತೆ ಅತಿರೇಕವಾಯಿತು. ಸುಮ್ಮನೆ ಹೊರಟು ಹೋಗಲೇ, ಇಲ್ಲವಾದರೆ ಕಟ್ಟಬೇಕಾಗುತ್ತ ಈ ನನ್ನ ಅರಮನೆ ಕಂಬಕ್ಕೆ. ಎದುರಿಸಿದ್ರು ಏನೇ ಮಗನೇ, ಮುಸಂಜಲೆ ಮಬ್ಬಿನಲ್ಲಿ ಮದವೇರಿ ನಿಂತ ನಿನ್ನಂತ ಮದ್ದಾನೆಯನ್ನು ಮರ್ದನೆ ಮಾಡಲು ಈ ಶೂರ ಸಂಗೊಳ್ಳಿ ಸಿದ್ಧನಾಗಿ ಬಂದಿದ್ದೇನೆ. ನಿಜ ಹೇಳು. ಇಲ್ಲ, ಇವತ್ತ ನಿನ್ನ ಪ್ರಾಣ ಕಾಪಾಡಲು ಆಹಾರ ಪ್ರಬಂಧಗಳು ಬಂದರು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹೇಳಲೇ ದೇಸಾಯಿ, ಅದಕ್ಕಾಗಿ ನನ್ನ ತಾಯಿಯನ್ನು ಕೊಲೆ ಮಾಡಿದ್ದೀಯಾ? ಬೇಡ ಸಂಗೊಳ್ಳಿ, ನನ್ನನ್ನು ಕೊಲೆ ಮಾಡಬೇಡ. ನಿನ್ನ ತಾಯಿಯನ್ನು ನಾನೇ ಕೊಲೆ ಮಾಡಿದ್ದು, ನಿನ್ನ ತಂದೆಯನ್ನು ಬೀದಿ ಬಿಕಾರಿ ಮಾಡಿದ್ದು. ನೀನು ನಮ್ಮ ಪ್ರತಿಯೊಂದು ಕೆಲಸ ಕೊಡ್ಡಿಯಾಟೆಯನ್ನು ನಾನು ಈ ರೀತಿ ತಪ್ಪು ಮಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು. ಹಾಗಾದರೆ ನನ್ನಕ್ಕಳನ್ನು ಬಲಾತ್ಕರಿಸಿ ನನ್ನ ತಂದೆ ತಾಯಿಯನ್ನು ಕೊಂದವರು ಯಾರು? ಯಾರು? ವೀರಸಿಂಹ. ನೋಡು ವೀರ, ನಿನ್ನ ಅಕ್ಕಳನ್ನು ಬಲಾತ್ಕರಿಸಿದ್ದು ನಾನೇ. ನಿನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿದವನು ನಾನು. ಅಷ್ಟೇ ಅಲ್ಲದೆ ನಿನ್ನ ಆಸ್ತಿ ಪತ್ರವು ನನ್ನ ಹತ್ರ ಇದೆ. ಸಾಕಷ್ಟು ಬಡವರ ಆಸ್ತಿ ಪತ್ರನೂ ನನ್ನ ಹತ್ರ ಇದೆ. ಮರಳಿ ನಾನು ಅವರಿಗೆ ಕೊಟ್ಟು ಬಿಡುತ್ತೇನೆ. ದಯವಿಟ್ಟು ನನ್ನನ್ನು ಕೊಲೆ ಮಾಡಬೇಡ. ಯಾಕೆ ದೇಸಾಯಿ ಹಾಗೇಕೆ ನಡುಗುತ್ತೇವೆ? ಇದುವರೆಗೆ ಸಾವಿರಾರು ಜನರ ನಾವು ವಹಿಸಿ ನೂರಾರು ಜನರನ್ನು ಸಾಯಿಸಿ ಅಮಾಯಕರ ಕಷ್ಟದಲ್ಲಿ ಕೈ ತೊಳೆದಿದೆಯಲ್ಲ, ಅಂತವರ ಕಣ್ಣೀರಿನ ಶಾಪ ನಿನ್ನನ್ನು ತಟ್ಟನೆ ಬಿಡುವುದಿಲ್ಲ. ಸಂಗೊಳ್ಳಿ, ಹಿಡಿದುಕೊಂಡು ನಿನ್ನ ಗಂಡು ಮಡಿದ ರಾಮನನ್ನು. ಸಮರಸಿಂಹ. ಚಾಮುಂಡಿ ತಾಯಿಯನ್ನು ಸಿಂಹ. ದಯವೇ ಧರ್ಮದ ಮೂಲವೇ ಎಂದು ಬಸವಣ್ಣನವರು ಹೇಳಿದ ವಾಕ್ಯವನ್ನು ಸುಳ್ಳು ಮಾಡಿ ದಯವೇ ನ್ಯಾಯವೇ ಧರ್ಮದ ಮೂಲವೆಂದು ಧರ್ಮದ ದಾರಿಯನ್ನು ತಪ್ಪಿಸಿದ ಈ ನಾಯಿಯನ್ನು ಕೊಂದು ಹಾಕಿದ್ದೇವೆ. ಇಲ್ಲಿಗೆ ನನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿತು. ಅರೆಸ್ಟ್ ಮಾಡೋಣ ನನ್ನ. ಸರ್, ನೀರಿನಲ್ಲಿ ಹೂ ಅರಳಿ ಬಾರದಂತ ನನ್ನ ತಾಯಿ ನನ್ನನ್ನು ಬೆಳೆಸಿದಳು. ಅಂತ ತಾಯಿಯನ್ನು ಕೊಂದ ಈ ದೇಸಾಯಿಯನ್ನು ನಾನು ಕೊಂದಿದ್ದೇನೆ ಸರ್. ಕಾರ್ಮೋಡ ಕತ್ತಲನ್ನು ಓಡಿಸಿ ಈ ನಮ್ಮ ಜಗತ್ತನ್ನು ಬೆಳದಿಂಗಳ ಬಾಳುವಂತೆ ಮಾಡಿದ್ದೇವೆ ಸರ್. ಈ ಪಾಪಿಯನ್ನು ಕೊಂದ ತಪ್ಪಿಗೆ ಮೊದಲು ನನ್ನನ್ನು ಅರೆಸ್ಟ್ ಮಾಡಿ ಸರ್, ನನ್ನನ್ನು ಅರೆಸ್ಟ್ ಮಾಡಿ. ನೋಡಿ, ನಮ್ಮ ಕಾನೂನಿಂದ ಆಗದ ಕೆಲಸವನ್ನು ನೀವು ಮಾಡಿದ್ದೀರಿ. ಹಾಗಂತ ನಿಮಗೆ ಬೆನ್ನು ತಟ್ಟಿ ಕೈ ಬಿಡಲಾರೆ. ನಿಮಗೆ 1 ತಿಂಗಳ ಶಿಕ್ಷೆ ಆಗುತ್ತೆ. ಆ ನಂತರ ನಾನೇ ಬೇರೆ ಹೊರಗೆ ತರುತ್ತೇನೆ. ಬನ್ನಿ ಹೋಗೋಣ. ಜಗದೀಶ್,
ಸಾಹೇಬರೇ, ನನ್ನ ಮಗನನ್ನು ಬಿಟ್ಟು ಬಿಡಿ ಸಾಹೇಬ್ರೆ. ಅವನು ಯಾವತ್ತೂ ಅನ್ಯಾಯದ ಮುಖ ತೊಳೆದವನಲ್ಲ. ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ, ಸತ್ಯಕ್ಕಾಗಿ ಹೋರಾಡುವನು. ಆಗಿರುವಾಗ ಅವನ ಪರವಾಗಿ ನನ್ನನ್ನು ಶಿಕ್ಷೆ ಮಾಡಿ ಸಾಹೇಬ್ರೆ, ಅವರನ್ನು ಬಿಟ್ಟು ಬಿಡಿ. ನೋಡಿ, ನಿಮ್ಮ ಮಗ ತಪ್ಪು ಮಾಡಿದನನ್ನು ನಾನು ಹಿಡಿದುಕೊಂಡು ಹೊಂಟಿಲ್ಲ. ಇಂಥ ಒಬ್ಬ ಧೀರನಿಗೆ ಜನ್ಮ ಕೊಟ್ಟು ನಿಮ್ಮನ್ನು ಕಂಡು ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಇವತ್ತೇ ಇವರನ್ನು ಕೋರ್ಟ್ಗೊಪ್ಪಿಸಿ ನಾಳೆ ಇವರನ್ನು ಬಿಡುಗಡೆ ಮಾಡಿಸುತ್ತೇನೆ. ಇಂಥ ದೇಶ ಇಂಥ ಬ್ರಿಟಿಷರನ್ನು ಮರ್ತನ ಮಾಡೋದಕ್ಕೆ ಮನೆಗೊಬ್ಬ ಸಂಗೊಳ್ಳಿ ಹುಟ್ಟಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಸಾಹೇಬರೇ, ನಾನು ನನಗಾಗಿ ಯಾವತ್ತು ಬೆಳೆದವನಲ್ಲ, ಜನತೆಗಾಗಿ ಬೆಳೆದವನು, ಜನರಿಗೋಸ್ಕರ ಬೆಳೆದವನು. ಈ ಕರ್ಮದ ಕತ್ತವನ್ನು ಓಡಿಸಿ ಬಡವರ ಬಾಯಿಗೆ ಬೆಂಕಿಯಾಗಿ ಕಾಡಿದ ಈ ತಾಯಿಯನ್ನು ನಾನು ಕೊಂದಿದ್ದೇನೆ. ಈ ಕರ್ನಾಟಕ ಜನ ಪ್ರೋತ್ಸಾಹ, ಗೌರವ, ಅಭಿಮಾನ ಎಲ್ಲಿವರೆಗೂ ಇರುತ್ತದೋ ಅಲ್ಲಿವರೆಗೂ ನಾನು ಮರು ಜನ್ಮ ತಾಳಿ ಬರುತ್ತೇನೆ ಸರ್. ನಾ ಮರು ಜನ್ಮ ತಾಳಿ ಬರುತ್ತೇನೆ.